ಪ್ರಣೀತಾ ಗುಟ್ಟಾಗಿ ಮದುವೆಯಾಗಿದ್ದೇಕೆ? ಇಲ್ಲಿದೆ ಅಸಲಿ ಕಾರಣ. ದಕ್ಷಿಣ ಭಾರತದ ಖ್ಯಾತ ನಟಿ ಪ್ರಣೀತಾ ಸುಭಾಷ್ ಭಾನುವಾರ May 30 ಬೆಂಗಳೂರಿನ ಹೊರವಲಯದಲ್ಲಿ ಉದ್ಯಮಿ ನಿತಿನ್ ರಾಜು ಎಂಬುವರ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಅಷ್ಟಕ್ಕೂ ಪ್ರಣೀತಾ ಯಾರಿಗೂ ಹೇಳದೆ ಈ ರೀತಿ ಮದುವೆಯಾಗಿದ್ದು ಯಾಕೆ? ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಅದ್ದೂರಿಯಾಗಿ ಮದುವೆಯಾಗಬೇಕೆಂಬುದೇ ನನ್ನ ಆಸೆ ಕೂಡ ಆಗಿತ್ತು, ಆದರೆ ಕೊರೋನಾ ವೈರಸ್ ನಿಂದ ಅದು ಸಾಧ್ಯವಾಗಿಲ್ಲ. ನಾವು ಈ ರೀತಿ ಸಿಂಪಲ್ ಆಗಿ ಮದುವೆಯಾಗಿದ್ದಕ್ಕೆ ಕೋವಿಡ್ ಪರಿಸ್ಥಿತಿ ಮಾತ್ರ ಕಾರಣ, ಬೇರೆ ಏನೂ ಇಲ್ಲ. ಬೆಂಗಳೂರಿನ ಹೊರವಲಯದಲ್ಲಿ ಈ ವೀಕೆಂಡ್ ಮದುವೆ ನಡೆಯಿತು. ನಮ್ಮದು ಲವ್ ಕಮ್ ಅರೇಂಜ್ ಮ್ಯಾರೇಜ್ ಎನ್ನಬಹುದು ಎಂದು ಪ್ರಣೀತಾ ಸುಭಾಷ್ ಹೇಳಿದ್ದಾರೆ. ಬೆಂಗಳೂರಿನ ಕನಕಪುರ ರಸ್ತೆಯಲ್ಲಿ ಇರುವ ರೆಸಾರ್ಟ್ ಒಂದರಲ್ಲಿ ಅವರ ಮದುವೆ ನಡೆಯಿತು. ಚಂದನವನದ ಖ್ಯಾತ ನಟಿ ಎಂದೇ ಪ್ರಸಿದ್ಧವಾದ ಮಾಲಾಶ್ರೀ ಅವರ ಪತಿ ಕೋಟಿ ರಾಮು ಎಂದೇ ಪ್ರಸಿದ್ಧವಾದ ರಾಮುರವರು ಇತ್ತೀಚೆಗಷ್ಟೇ ಕರೋನಾದಿಂದ ನಮ್ಮೆಲ್ಲರನ್ನು ಅಗಲಿದ್ದಾರೆ. ಇದು ನಿಜಕ್ಕೂ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಭಾರಿ ನಷ್ಟವೆಂದರೆ ತಪ್ಪಾಗಲಾರದು. ನಿಮಗೆ ಗೊತ್ತಾ, ಕೋಟಿ ನಿರ್ಮಾಪಕ ರಾಮು ಅವರ ಜೀವನ ಹೇಗೆ ಶುರುವಾಯಿತು ಎಂದು ಒಮ್ಮೆ ಸಿಂಹಾವಲೋಕನ ಮಾಡೋಣ ಬನ್ನಿ. ಕೋಟ್ಯಾಂತರ ಹಣ ಉಡಿಸಿ ಸಿನಿಮಾ ಮಾಡುತ್ತಿದ್ದ ಕಾರಣ ಕೋಟಿ ರಾಮು ಎಂದೇ ಪ್ರಸಿದ್ಧರಾದರು. ಒಬ್ಬ ಸಾಧಾರಣ ಸಪ್ಲೈಯರ್ ಆಗಿ ಕೆಲಸ ಮಾಡುತ್ತಿದ್ದ ರಾಮು ಯಾವುದೇ ಗಾಡ್ ಫಾದರ್ ಇಲ್ಲದೆ ಕನ್ನಡ ಚಿತ್ರರಂಗದಲ್ಲಿ ಎಷ್ಟು ಎತ್ತರಕ್ಕೆ ಬೆಳೆದು ಕೋಟಿ ನಿರ್ಮಾಪಕ ಎಂದು ಖ್ಯಾತರಾಗಿದ್ದು ನಿಜಕ್ಕೂ ಅದ್ಭುತ. ಕುಣಿಗಲ್ನಲ್ಲಿ ಹುಟ್ಟಿದ ರಾಮುರವರು ಕೆಲಸ ಹುಡುಕೊಂಡು ಬೆಂಗಳೂರಿನಲ್ಲಿ ಗಾಲ್ಫ್ ಕ್ಲಬ್ ನಲ್ಲಿ ಸಪ್ಲೈಯರ್ ಆಗಿ ಕೆಲಸಕ್ಕೆ ಸೇರಿದರು. ರಾಮುರವರು ಸಿನಿಮಾಗಳನ್ನು ನಿರ್ಮಾಣ ಮಾಡುವ ಆಫೀಸ್ ಒಂದರಲ್ಲಿ ಆಫೀಸ್ ಬಾಯ್ ಆಗಿ ಕೆಲಸಕ್ಕೆ ಸೇರಿದರು. ಕೆಲಸ ಮಾಡುತ್ತಾ ಸಿನಿಮಾಗಳನ್ನು ನಿರ್ಮಾಣ ಕಲಿತು ಸಿನಿಮಾ ರಂಗಕ್ಕೆ ಕಾಲಿಡುತ್ತಾರೆ. ರಾಮುರವರಿಗೆ ಆಕ್ಷನ್ ಕಟ್ ಸಿನಿಮಾ ಎಂದರೆ ಭಾರಿ ಇಷ್ಟ. ಇದೇ ಕಾರಣಕ್ಕೆ ಪರಭಾಷಕ್ಕಿಂತ ಅದ್ದೂರಿ ಆಕ್ಷನ್ ಸಿನಿಮಾಗಳನ್ನು ಸ್ಯಾಂಡಲ್ವುಡ್ ನಲ್ಲಿ ಮಾಡಬೇಕೆಂದು ಸ್ಯಾಂಡಲ್ವುಡ್ ಗೆ ಎಂಟ್ರಿ ಕೊಡ್ತಾರೆ. ಪ್ರಪ್ರಥಮ ಸಿನಿಮಾವಾದ ಗೋಲಿಬಾರ್ ಬಾಕ್ಸ್ ಆಫೀಸ್ ನಲ್ಲಿ ಹೊಸ ದಾಖಲೆ ಸೃಷ್ಟಿಸಿ. ಇನ್ನು ಈ ಚಿತ್ರದ ಮೇಕಿಂಗ್ ಬಜೆಟ್ ನೋಡಿ ನೋಡಿ ಚಿತ್ರರಂಗ ಆಗಿನ ಕಾಲಕ್ಕೆ ದಿಗ್ಭ್ರಮೆಗೊಂಡಿತ್ತು. ಅಲ್ಲಿಂದ ಶುರುವಾಯಿತು ರಾಮುರವರ ಸಿನಿ ಜರ್ನಿ. ಲಾಕ್ಅಪ್ ಡೆತ್, AK-47, ಸಿಂಹದ ಮರಿ, ಕಲಾಸಿಪಾಳ್ಯ, ಸರ್ಕಲ್ ಇನ್ಸ್ಪೆಕ್ಟರ್, ಇನ್ನು ಅನೇಕ ಚಿತ್ರಗಳನ್ನು ಸ್ಯಾಂಡಲ್ವುಡ್ ಮಡಿಲಿಗೆ ಸೇರಿಸಿದ ಕೀರ್ತಿ ನಮ್ಮ ರಾಮುರವರಿಗೆ ಸಲ್ಲುತ್ತದೆ. ಆಗಿನ ಕಾಲಕ್ಕೆ ಸ್ಟಾರ್ ನಟರಾಗಿದ್ದ ದೇವರಾಜ್, ಶಶಿಕುಮಾರ್, ಶಿವರಾಜ್ ಕುಮಾರ್, ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ಕಿಚ್ಚ ಸುದೀಪ್, ಮಾಲಾಶ್ರೀ ಸೇರಿದಂತೆ ಬಹುತೇಕ ನಟರಿಗೆ ಸಿನಿಮಾ ನಿರ್ಮಾಣ ಮಾಡಿರುವ ರಾಮುರವರು 1997 ಇಲ್ಲಿಯ ತನಕ ಸುಮಾರು 38 ಸಿನಿಮಾಗಳಿಗೆ ನಿರ್ಮಾಣ ಮಾಡುತ್ತಾರೆ. ಇಷ್ಟು ಕೊಡುಗೆ ಕೊಟ್ಟಿರುವ ರಾಮುರವರು ನಾಚಿಕೆ ಸ್ವಭಾವವುಳ್ಳವರು. ಅವರು ಯಾವುದೇ ಕಾರಣಕ್ಕೂ ಎಲ್ಲಿಯೂ ಕಾಣಿಸಿಕೊಳ್ಳುತ್ತಿರಲಿಲ್ಲ. ಈ ಸುಂದರವಾದ ದಂಪತಿಗಳಿಗೆ ಅನನ್ಯ ಮತ್ತು ಆರ್ಯನ್ ಎಂಬ ಮುದ್ದಾದ ಎರಡು ಮಕ್ಕಳಿದ್ದಾರೆ. ರಾಮುರವರು ಕಡೆಯದಾಗಿ ನಿರ್ಮಾಣ ಮಾಡಿದ್ದ ಚಿತ್ರ ಅರ್ಜುನ್ ಗೌಡ ಸಂಪೂರ್ಣವಾಗಿದ್ದು ಬಿಡುಗಡೆಗೆ ಹೊಸ್ತಿಲಲ್ಲಿದೆ. ತನ್ನ ಮಗಳಾದ ಅನನ್ಯ ಅವರನ್ನು ಚಿತ್ರರಂಗಕ್ಕೆ ಪರಿಚಯಿಸಬೇಕೆಂಬ ಕನಸು ಹೊತ್ತಿದ್ದ ರಾಮುರವರು ಇತ್ತೀಚೆಗಷ್ಟೇ ಫೋಟೋಶೂಟ್ ಕೂಡ ಮುಗಿಸಿದರಂತೆ. ಆದರೆ ಈಗ ವಿಧಿಯ ಆಟದಿಂದ ತನ್ನ ಮಗಳನ್ನು ಬಣ್ಣದ ಲೋಕಕ್ಕೆ ಪರಿಚಯಿಸುವ ಮುನ್ನವೇ ತನ್ನ ಮುದ್ದಾದ ಕುಟುಂಬವನ್ನು ಬಿಟ್ಟು ಹೋಗಿದ್ದಾರೆ. ಸಪ್ಲೈಯರ್ ಆಗಿದ್ದ ಹುಡುಗ ಚಿತ್ರರಂಗದಲ್ಲಿ ಕೋಟಿ ನಿರ್ಮಾಪಕ ಅಂತ ಕರೆಸಿಕೊಳ್ಳುವ ಮಟ್ಟಕ್ಕೆ ಬೆಳೆದಿದ್ದು ನಿಜಕ್ಕೂ ಮಹಾನ್ ಸಾಧನೆ ಮತ್ತು ಸ್ಫೂರ್ತಿದಾಯಕ. ಈ ಸಮಯದಲ್ಲಿ ಅವರ ಕುಟುಂಬಕ್ಕೆ ದುಃಖವನ್ನು ಭರಿಸುವ ಶಕ್ತಿಯನ್ನು ಆ ಭಗವಂತ ಕೊಡಲಿ ಎಂದು ನಮ್ಮ ಚಾನೆಲ್ ವತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳುತ್ತಿದ್ದೇವೆ.